ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ವನಜಾ ಲೈಫ್ ಸ್ಟೈಲ್ ವ್ಲಾಗ್ಸ್. ಇವತ್ತಿನ ವಿಡಿಯೋ ಬಂದು ವಾಷಿಂಗ್ ಮಿಷಿನ್ ತುಂಬ ದಿನ ಬಾಳಿಕೆ ಬರುವುದಕ್ಕೆ ಕೆಲವೊಂದು ಟಿಪ್ಸ್ ಹೇಳುತ್ತೇನೆ. ಈ ಟಿಪ್ಸನ್ನು ಮರೆಯದೆ ಫಾಲೋ ಮಾಡಿ. ಫಸ್ಟ್ ಟಿಪ್ ಬಂದು ಡಿಟರ್ಜೆಂಟ್ ಪೌಡರ್ ಅಥವಾ ಲಿಕ್ವಿಡನ್ನು ಹಾಕುವ ಕಂಟೈನರ್ನ ನೀಟಾಗಿ ವೀಕ್ಲಿ ಒನ್ಸ್ ಇಲ್ಲಾಂದರೆ 15 ಡೇಸ್ ಒನ್ಸ್ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಲ್ಲ ಅಂತಂದರೆ ಈ ಡಿಟರ್ಜೆಂಟ್ ಹಾಕುವ ಕಂಟೈನರ್ ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತದೆ. ಸೆಕೆಂಡ್ ಟಿಪ್ ಬಂದು ಮಿಷಿನ್ ಕೆಳಗಡೆ ರೈಟ್ ಸೈಡಲ್ಲಿ ಈ ಥರ ಕಂಟೈನರ್ ಕೊಟ್ಟಿರ್ತಾರಲ್ವ, ಇದನ್ನು ನೀಟಾಗಿ ಆ ಕ್ಯಾಪ್ನ ಓಪನ್ ಮಾಡಿಬಿಟ್ಟು ವಾರಕ್ಕೊಮ್ಮೆ ಆದರೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಗಲೀಜು ನೀರೆಲ್ಲ ಹೊರಗಡೆ ಬರ್ತಿದೆ. ಅಥವಾ ಕ್ಯಾಪ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕು. ನಾನು ವೀಕ್ಲಿ ಒನ್ಸ್ ಆದರೂ ಕ್ಲೀನ್ ಮಾಡ್ಕೊತೀನಿ, ಅದಕ್ಕೆ ತುಂಬ ಗಲೀಜಿಲ್ಲ. ಆ ಥರ ಹೋಲ್ ಥರ ಇದೆಯಲ್ವ, ಅದನ್ನು ಬ್ರಷಲ್ಲಿ ಸ್ವಲ್ಪ ನೀಟಾಗಿ ಚೆನ್ನಾಗಿ ಉಜ್ಜಿದ್ಮೇಲೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ನೋಡಿ ಎಷ್ಟು ಗಲೀಜು ಬರ್ತಿದೆ ಅಂತ. ಡ್ರೈ ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಳ್ಳಿ. ಹಾಗೆ ಈ ಕ್ಯಾಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಗೆ ಟೈಟಾಗಿ ಹಾಕ್ಬಿಡಿ ಕ್ಯಾಪ್ನ. ಥರ್ಡ್ ಟಿಪ್ ಬಂದು ಬಟ್ಟೆ ವಾಶ್ ಆದಮೇಲೆ ತುಂಬ ಹೊತ್ತು ಮಿಷಿನಲ್ಲೇ ಬಿಡಬೇಡಿ. ತುಂಬ ಹೊತ್ತು ಮಿಷಿನಲ್ಲೇ ಇದ್ದರೆ ಬಟ್ಟೆ ಸ್ಮೆಲ್ ಬರುವ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಬಟ್ಟೆ ವಾಶ್ ಆಗಿದ ಕೂಡಲೇ ಬಟ್ಟೆನ ಹೋಗಿ ಒಣಗಾಕ್ಬಿಡಿ. ಫೋರ್ತ್ ಟಿಪ್ ಬಂದು ಬಟ್ಟೆ ವಾಶ್ ಆದಮೇಲೆ ಒಂದು ಸಲ ಡ್ರಮ್ನ ಮತ್ತು ಮಿಷಿನ್ ಬೆಲ್ಟ್ ಇರುತ್ತಲ್ವ, ಅದನ್ನು ನೀಟಾಗಿ ಡ್ರೈ ಕ್ಲಾತಿಂದ ಒರೆಸ್ಕೊಂಬಿಡಿ. ಇಲ್ಲಾಂತಂದರೆ ಈ ಥರ ಕೊಳೆ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಬೆಲ್ಟ್ ಡ್ಯಾಮೇಜ್ ಆಗುತ್ತದೆ. ಬಟ್ಟೆ ವಾಶ್ ಆದಮೇಲೆ ಬಟ್ಟೆಯಲ್ಲಿ ಏನಾದರೂ ಪಿನ್ಸ್ ಇಲ್ಲಾಂದರೆ ಕಾಯಿನ್ಸ್ ಏನಾದರೂ ಇದ್ದರೆ ಇಲ್ಲಿ ಈ ಬೆಲ್ಟಲ್ಲಿ ಶೇಖರಣೆ ಆಗಿರುತ್ತದೆ. ಇದನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ಸಲ ಚೆಕ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಕಪ್ಪು ಕಲೆ ಆಗಿಬಿಡುತ್ತೆ ನೀಟಾಗಿ ನೀವೇನಾದರೂ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತಂದರೆ. ಡೈಲಿ ಬಟ್ಟೆ ವಾಶ್ ಆದಮೇಲೆ ಇರ್ತಲ್ಲ, ಡ್ರೈ ಕ್ಲಾತಲ್ಲಿ ಕ್ಲೀನಾಗಿ ಒರೆಸ್ಕೊಂಬಿಡಿ. ಫಿಫ್ತ್ ಟಿಪ್ ಬಂತು ಮಿಷಿನ್ಗೆ ಬಟ್ಟೆ ಹಾಕುವ ಮುಂಚೆನೇ ಬಟ್ಟೆಯಲ್ಲಿ ಪಿನ್ಸ್ ಅಥವಾ ಪ್ಯಾಂಟ್ ಜೋಬಲ್ಲಿ ಕಾಯಿನ್ಸ್ ಏನಾದರೂ ಬೇರೆ ಏನಾದರೂ ಇದೆಯೇನೋ ಎಂಬುದನ್ನು ಫಸ್ಟ್ ಚೆಕ್ ಮಾಡಿಕೊಂಡು ಬಟ್ಟೆ ಮಿಷಿನ್ಗೆ ಹಾಕಿ. ಸಿಕ್ಸ್ತ್ ಟಿಪ್ ಬಂದು ಬಟ್ಟೆನ ಫಸ್ಟ್ ಸಪ್ರೇಟ್ ಮಾಡ್ಕೊಂಬಿಡಿ. ಮಕ್ಕಳು ಮತ್ತು ಶರ್ಟ್ ಸಪ್ರೇಟು, ಜೀನ್ಸ್ ಸಪ್ರೇಟ್, ಆ ಥರ ಸಪ್ರೇಟ್ ಮಾಡಿಕೊಂಡು ಬಟ್ಟೆನ ಬಿಡಿಯಾಗಿ ಹಾಕಿ ಉಂಡೆ ಥರ ಹಾಕ್ಬಿಡಿ. ಬಟ್ಟೆ ನೀಟಾಗಿ ವಾಶ್ ಮಾಡೋದಿಲ್ಲ. ನೀಟಾಗಿ ಒಂದೊಂದು ಬಟ್ಟೆನೇ ನೀಟಾಗಿ ಅದರಲ್ಲಿ ಪಿನ್ಸ್ ಏನಾದರೂ ಇದೆಯೋ ಇಲ್ಲವೋ ಅನ್ನೋದು ಚೆಕ್ ಮಾಡಿಕೊಂಡು ಹಾಕಿ. ಸೆವೆಂತ್ ಟಿಪ್ ಬಂದು ಫಸ್ಟ್ ಮಿಷಿನ್ ಕ್ವಾಂಟಿಟಿ ಚೆಕ್ ಮಾಡ್ಕೊಳ್ಳಿ. ಈಗ 7 kg ಇದ್ದರೆ 6 kg ಅಷ್ಟು ಬಟ್ಟೆ ಹಾಕಿ, 8 kg ಇದ್ದರೆ 7 kg ಅಷ್ಟು ಬಟ್ಟೆ ಹಾಕಿ, ಆಗ ಬಟ್ಟೆ ನೀಟಾಗಿ ವಾಶ್ ಆಗುತ್ತದೆ. 8th ಟಿಪ್ಸ್ ಬಂದು ಮಿಷಿನ್ಗೆ ಬಟ್ಟೆ ಹಾಕಿ ಸ್ವಿಚ್ ಆನ್ ಮಾಡಿದ ಆದಮೇಲೆ ಪ್ರೋಗ್ರಾಮ್ನ ಸೆಟ್ ಮಾಡಿದ ಆದಮೇಲೆ ನಾವು ಮಿಷಿನ್ಗೆ ಡಿಟರ್ಜೆಂಟ್ ಪೌಡರ್ ಅಥವಾ ಲಿಕ್ವಿಡನ್ನು ಆ್ಯಡ್ ಮಾಡಬೇಕು. ಇಲ್ಲ ಅಂತಂದರೆ ಅದು ನೀಟಾಗಿ ಕರಗಲ್ಲ. ಈಗ ಲಿಕ್ವಿಡ್ ಆದರೆ ಬೇಗ ಕರಗಿಬಿಡುತ್ತೆ, ಆದರೆ ಪೌಡರ್ ಕರಗೋದಿಲ್ವಲ್ಲ. ಅದಕ್ಕೆ ಫಸ್ಟ್ ಪ್ರೋಗ್ರಾಮೆಲ್ಲ ಸೆಟ್ ಮಾಡಿ ನೀರು ತಗೊಳುತ್ತಲ್ವ, ಆವಾಗ ನೀವು ಲಿಕ್ವಿಡ್ ಅಥವಾ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನೀವು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಬಟ್ಟೆ ನೀಟಾಗಿ ವಾಶ್ ಆಗುತ್ತದೆ. ನೋಡಿ, ನಾವು ಹಾಕಿರೋ ಲಿಕ್ವಿಡ್ ಎಷ್ಟು ಬೇಗ ಮಿಷಿನ್ ಒಳಗಡೆ ಹೋಗಿದೆ. 9th ಟಿಪ್ಸ್ ಬಂತು ಡಿಟರ್ಜೆಂಟ್ ಪೌಡರ್ಗಿಂತ ಈ ಥರ ಲಿಕ್ವಿಡನ್ನು ಯೂಸ್ ಮಾಡಿದ್ರೆ ಬಟ್ಟೆ ನೀಟಾಗಿ ವಾಶ್ ಆಗುತ್ತೆ. 10th ಟಿಪ್ಸ್ ಬಂದು ನಿಮ್ಮ ಮಿಷಿನ್ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಈ ಥರ ವಾಟರ್ ಪ್ರೂಫ್ ಕವರ್ನ ಹಾಕಿ. ಮಿಷಿನ್ ಮೇಲೆ ಏನಾದರೂ ಚೆಲ್ಲಿದ್ರೂ ಏನೂ ಗಲೀಜಾಗಲ್ಲ, ಹಾಗೆ ಡಸ್ಟ್ ಏನು ತುಂಬ್ಕೊಂಡಿರೋ ಚೆನ್ನಾಗಿರುತ್ತೆ.
11th ಟಿಪ್ಸ್ ಬಂದು ಮಿಷಿನ್ ಕೆಳಗಡೆ ಈ ರೀತಿಯಾಗಿರುವ ಕ್ವಾಲಿಟಿ ಸ್ಟ್ಯಾಂಡನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಬಟ್ಟೆ ವಾಶ್ ಮಾಡುವಾಗ ಮಿಷಿನ್ ವೈಬ್ರೇಟ್ ಆಗುತ್ತಲ್ವ, ಆಗ ಮೋಟರ್ಗೆ ಡ್ಯಾಮೇಜ್ ಆಗುವ ಚಾನ್ಸಸ್ ಇರುತ್ತೆ. 12th ಟಿಪ್ಸ್ ಬಂದು ಮಂತ್ಲಿ ಒನ್ಸ್ ಆದರೂ ಡ್ರಮ್ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಈ ಥರ ಪೌಡರ್ ಬರುತ್ತೆ, ಡ್ರಮ್ ಕ್ಲೀನಿಂಗ್ ಪೌಡರ್ನ 1 ಸ್ಪೂನಷ್ಟು ಡ್ರಮ್ ಕ್ಲೀನಿಂಗ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಡ್ರಮ್ ಡಿಸ್ಕೇಲ್ ಅಂತ ಆಪ್ಷನ್ ಪ್ರೋಗ್ರಾಮ್ ಬರುತ್ತೆ, ಅದನ್ನು ಸೆಟ್ ಮಾಡಿಕೊಂಡು ಡ್ರಮ್ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಮಂತ್ಲಿ ಒನ್ಸ್ ಆದರೂ ಡ್ರಮ್ ಕ್ಲೀನ್ ಮಾಡಿಕೊಂಡ್ರೆ ಮೋಟರ್ಗೇನು ಡ್ಯಾಮೇಜ್ ಆಗದಿರ ಇರುತ್ತೆ. ಹಾಗೆ ನೀವು ಇಯರ್ಲಿ ಒನ್ಸ್ ಏನು ಸರ್ವಿಸ್ ಮಾಡಿಸೋ ಅಷ್ಟು ಅವಶ್ಯಕತೆಯೇ ಇರುವುದಿಲ್ಲ. ನಿಮ್ಮ ಮಿಷಿನ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಮಕ್ಕಳಿರುವ ಮನೆಯಲ್ಲಿ ಸ್ಪಿನ್ ಸ್ಪೀಡು ಮತ್ತು ಡಿಲೇ ಸ್ಟಾರ್ಟ್ ಬರುತ್ತಲ್ವ, ಅದನ್ನು 3 ಸೆಕೆಂಡ್ಸ್ ಹೋಲ್ಡ್ ಮಾಡ್ಕೊಳ್ಳಿ, ಲಾಕ್ ಆಗುತ್ತೆ. ಈ ಥರ ಆಪ್ಷನ್ನ ಸೆಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ವಾಷಿಂಗ್ ಮಿಷಿನ್ ತುಂಬ ದಿನ ಬಾಳಿಕೆ ಬರಲು ಬೇಸಿಕ್ ಟಿಪ್ಸ್ನ ತಿಳಿಸ್ಕೊಟ್ಟಿದ್ದೀನಿ. ಈ ಟಿಪ್ಸ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.